ಮನಸ್ಸಿಗೆ ಗಾಸಿಯಾದರೂ ಕೂಡ ಲೆಕ್ಕಿಸಲಾರೆ ಕುರಿಗೆ ಹೆಬ್ಬುಲಿ ಅಂಜುವುದೇ ಪಾಟನರರು ವಾನರರ ಅರುಬಾಟೆಗೆ ಈ ದಶಕಂಠ ಬೆಚ್ಚುವವನಲ್ಲ ಇನ್ನು ರಾಮನ ಕಾದಾಟವನ್ನು ಮಾಡದೆ ಹಿಂದೆ ಮುಂದೆ ಏನಾದ್ರೂ ನಾನು ಆದೆ ಅಂತಾದ್ರೆ ತಂದೆಯವರಾದಂತಹ ವಿಶ್ವ ಸುಬ್ರಹ್ಮಣ್ಯವರು ತಾಯಿಯವರಾದಂತಹ ಕೈಕಸಾ ದೇವಿಯವರು ಅವರಿಗೆ ಹುಟ್ಟಿದ ಮಣಿವರು ಸಿದ್ಧವಾಗಲಿ ಏನು ತಕೊಂಡಿರಲು ಮಾತಾಡ್ಲಿಲ್ಲ ಬೇಕಾದಷ್ಟು ಮಾತಾಡಿದ್ದಾರೆ ಆದ್ರೆ ಇವತ್ತು ಅವರು ಮಾತಾಡುವುದು ಅವರಿಗೆ ಅರ್ಥ ಆಗ್ತದೋ ಗೊತ್ತಾಗುವುದಿಲ್ಲ ನನಗೆ ಯುದ್ಧದಲ್ಲಿ ರಾಮ ಲಕ್ಷ್ಮಣರನ್ನು ಕಡಹದೆ ಹೋದ್ರೆ ತಂದೆ ತಾಯಿಗಳಿಗೆ ಹುಟ್ಟಿದ ಮಗ ಅಲ್ಲ ಅವರಿಗೆ ಅನುಮಾನ ಬಂದಿದೆ ಯಾವುದರಲ್ಲಿ ಅಂತ ಗೊತ್ತಾಗುವುದಿಲ್ಲ ಸಭೆಯಲ್ಲಿ ಕೂತ ನಾನು ಕೇಳಿ ಎದ್ದದ್ದು ಅವರಲ್ಲಿ ಒಂದೆರಡು ಮಾತಾಡುವ ಅಂತ ನೋಡೋಣ ಅವಕಾಶ ಸಿಕ್ಕಿದ್ರೆ ಬೇಗ ಮುಗಿಸುವುದು ಸ್ವಲ್ಪ ಮಾತಾಡ ಮರುಳಾದೆ ತಾತ
ನಾಮಗಳು ಶುಭವಾಗಲಿ ಕಂದ. ಕರದ ಕಂಡೇಯವನ್ನು ಜಳಪಿಸುತ್ತ ಮಣಿಮಯವಾದಂತಹ ವರೋಧವನ್ನು ಏರಿ ನಿಂತು ನಿಮ್ಮವರಿಗೆಲ್ಲ ಆಜ್ಞಾಪಿಸುತ್ತ ದುರಾಂಗಣಕ್ಕೆ ನಾನೇ ಪ್ರವೇಶಿಸುತ್ತೇನೆ ಎನ್ನುವಂತಹ ನಿರ್ಧಾರದ ನುಡಿಗಳನ್ನು ಹೇಳ್ತಿದ್ದೀರಪ್ಪಯ್ಯ. ಹೌದಪ್ಪ, ಆದ್ರೆ ಗೊಂದಲ ಇಷ್ಟೇ. ಏನು? ಹರಿಗಳನ್ನು ವಿರೋಧಿಸುವಲ್ಲಿ ನಮ್ಮ ಜಾತಿ ಏನು? ಇದು ತನಕ ನಾವು ಸಾಗಿ ಬಂದಿರುವ ಹಾದಿ ಏನು? ಅದಕ್ಕೆ ಏನೇನೋ ಕೊರತೆ ಕಾಣುವುದಿಲ್ಲ ನನಗೆ ಈ ಹೊತ್ತಿನಲ್ಲಿಯೂ ನಿಮ್ಮಲ್ಲಿ. ಆದ್ರೆ ಒಂದೆರಡು ಮಾತುಗಳು ಯಾವುದೋ ಒಂದು ತೆರನಾದಂತಹ ಗೊಂದಲಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತಪ್ಪಯ್ಯ. ಕುರಿಗೆ ಹೆಬ್ಬುಲಿ ಅಂಜುವುದೇ ಪಟ ನರರು ವಾನರರು ಬಟೆಗೆ ಈ ಪ್ರಶ್ನೆ ಈ ಹೊತ್ತು ನಿಮ್ಮಲ್ಲಿ ಮೂಡಬೇಕು ಅಂತಾದ್ರೆ ಯಾರೋ ಧೈರ್ಯವನ್ನು ಹೊಂದಿ ಯಾರೋ ಧೈರ್ಯ ಕಳ್ಕೊಂಡು ಯಾರೋ ನಮ್ಮ ಬಗ್ಗೆ ವಿಶ್ವಾಸ ಕಡಿಮೆ ಆದವರು ಸಭೆಯಲ್ಲಿ ಇದ್ದಂತಕ್ಕೆ ತಾವು ಹೀಗೆ ಆಡುವುದ ಅಥವಾ ನಿಮ್ಮ ಮನಸ್ಸಿನ ಒಳಗೆ ಎಲ್ಲಿಯಾದರೂ ಕುರಿ ಹೆಬ್ಬುಲಿಯನ್ನು ವಿರೋಧಿಸುವ ಪ್ರಸಂಗ ಬಂತು ಎನ್ನುವ ಅನುಮಾನಕ್ಕೆ ಒಳಗಾದಿರೋ ನನಗೆ ಅರ್ಥ ಆಗುವುದಿಲ್ಲ. ಅಪ್ಪಯ್ಯ ಏನು ಯೋಚನೆ ಮಾಡಿ ನೀವು, ನಾವು ಮೇಲಿನ ಸ್ಥರದಲ್ಲಿದ್ದೇವೆ. ಈ ಹೊತ್ತಿನಲ್ಲಿ ಕನಕಲಂಕಾದೀಶ್ವರ ಒಂದು ಹೊತ್ತಿನಲ್ಲಿ ಏನೋ ಇರಲಿಲ್ಲ, ಈಗ ಎಲ್ಲವೂ ಉಂಟು. ಈ ಹೊತ್ತಿನಲ್ಲಿ ನಾವೊಂದು ಸಣ್ಣ ತಪ್ಪು ಮಾಡಿದೆವು ಅಂತಾದರೂ ಪ್ರಪಂಚ ಮುಖದಲ್ಲಿ ಅದು ದೊಡ್ಡದಾಗಿ ಅನಾವರಣಗೊಳ್ಳುತ್ತದಪ್ಪಯ್ಯ. ಸಣ್ಣವರು ಎಷ್ಟೇ ದೊಡ್ಡ ತಪ್ಪನ್ನು ಮಾಡಿದ್ರು ಅದು ಗಣನೆಗೆ ಸಿಕ್ಕುವುದಿಲ್ಲ. ದೊಡ್ಡವರಾದ ಮೇಲೆ ತಪ್ಪು ಸಣ್ಣದು ಅಲ್ಲ ದೊಡ್ಡದು, ಇದು ಆಲೋಚನೆಯಲ್ಲ, ಮತ್ತೊಬ್ಬರಿಂದ ಪರಿಗಣಿತವಾಗುತ್ತದೆ ಎನ್ನುವುದನ್ನು ವಿವೇಚಿಸಬೇಕಪ್ಪಯ್ಯ. ಇದು ತನಕ ನಮ್ಮ ಲಂಕೆಯಲ್ಲಿ ಕಾಳಗ ಆದದ್ದೇ ಇಲ್ಲ. ನಾವು ಹೊರಗೆ ಹೋಗಿ ಅಲ್ಲಿಯೋ ಇಲ್ಲಿಯೋ ಎಲ್ಲೆಲ್ಲಿಯೋ ಯುದ್ಧ ಮಾಡಿದ್ದೇವೆ. ಲಂಕೆಯಲ್ಲಿ ಪ್ರಪ್ರಥಮ ಬಾರಿಗೆ ಯುದ್ಧವಾಗುತ್ತಾ ಇರುವುದು. ನಮ್ಮ ಸಾಮ್ರಾಜ್ಯದಲ್ಲಿ ರಾಮನೆನ್ನುವ ಬಂದ ಅಭಿಯೋಗಕ್ಕೆ ತೊಡಗಿದ ಎಷ್ಟೆಷ್ಟೋ ಮಂದಿಗಳನ್ನು ನಾವು ಕಳ್ಕೊಳ್ಳುವ ಪ್ರಸಂಗ ಬಂತು. ಅಂತಹ ಆದಿಶಕ್ತಿಯಾದ ಪರಾತ್ಪರನಾದ ಯುಕ್ತಿದಾಯಕನಾದ ಪರಂಜ್ಯೋತಿ ಸ್ವರೂಪನಾದ ರಾಮನಲ್ಲಿ ನಿಮ್ಮಂತಾದಂತಹ ಯುಕ್ತಿಯನ್ನು ನಡೆಸುವುದಕ್ಕೆ ಹೋಗಿ ಏನೇನೂ ಫಲ ಸಿಕ್ಕಲಿಲ್ಲ. ಉಪ್ಪಿನ ಗೊಂಬೆಯೊಂದು ಸಮುದ್ರದಲ್ಲಿ ಈಜುವುದಕ್ಕೆ ಹೊರಡುತ್ತೇನೆ ಎನ್ನುವ ಸಂಕಲ್ಪವನ್ನು ಮಾಡಿದ್ರೆ ಅದು ಉಳಿಯುವುದಕ್ಕೆ ಸಾಧ್ಯವೇ ಅಪ್ಪಯ್ಯ? ಕರಗಿ ಹೋಗುತ್ತದೆ. ಹಾಗೆ ಆಯಿತಲ್ಲ ನಿಮ್ಮಂತಾದಂತಹ ವಿಕ್ರಮ ಶೌರ್ಯ ಯುದ್ಧೋತ್ಸಾಹ ರಾಮನ ಎದುರಿನಲ್ಲಿ ಪ್ರದರ್ಶಿಸಬೇಕು ಅಂತ ಹೊರಟ ತಾವುಗಳು ಅಡಿಗಡಿಗೆ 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 ವಿಫಲವಾದಂತಹ ಯತ್ನವನ್ನೇ ಕಾಣುತ್ತಿದ್ದೀರಿ. ಆದರೂ ತಾ ಮುಂದೆ ನಾ ಮುಂದೆ ಅಂತ ನೀವು ಹೊರಟು ನಿಂತಿದ್ದೀರಿ. ಫಲ ಇಲ್ಲದೆ ಇರುವಂತಹ ಕೆಲಸವನ್ನು ಯಾವರೂ ಮಾಡಕೂಡದು. ಬುದ್ಧಿಪೂರ್ವಕವಾಗಿ ನಾವು ಯೋಚಿಸಿ ಈ ನ್ಯಾಯದಲ್ಲಿ ನಮಗೆ ಎಷ್ಟು ಲಾಭ ಸಿಕ್ಕಿತು ಎನ್ನುವುದನ್ನು ಪರಂಗಿ ತಜ್ಞರಾದವ ಯೋಚಿಸ್ತಾನಂತೆ ಆಲೋಚಿಸ್ತಾನಂತೆ. ಸಕಲ ವೇದಾದಿಗಳನ್ನು ತಿಳಿದ ಶಾಸ್ತ್ರವನ್ನು ಅರ್ಥ ಮಾಡಿದ ಮತ್ತೊಬ್ಬರಿಗೆ ಜೀವನವನ್ನು ಹೇಗೆ ಅಂತ ತೋರಿಸಿಕೊಡಬಲ್ಲ ಬದುಕಿನ ಆಶಾಗೋಪುರವನ್ನು ಕಟ್ಟಿಕೊಂಡು ಇದು ತನಕ ಬೆಳೆದು ನಿಂತಿರುವಂತಹ ನಿಮಗೆ ನಾನು ಹೇಳಬಾರ್ದಪ್ಪಯ್ಯ. ತಮ್ಮಂತವರಿಗೆ ನಾನು ಹೇಳುವುದು ಅಂತ ಹೇಳಿದ್ರೆ ಶಾರದಾದೇವಿಗೆ ಅಕ್ಷರಾಭ್ಯಾಸ ಮಾಡಿಸಿದ ಹಾಗೆ. ಆದ್ದರಿಂದ ತಮ್ಮ ಯೋಚನೆಯನ್ನು ಹಿಂದೆ ತೆಗೆಯಬೇಕು, ಸ್ವಲ್ಪ ಮತ್ತೆ ಆಲೋಚನೆ ಮಾಡಬೇಕು ಅಂತ ಪ್ರಾರ್ಥನೆ. ಕುಮಾರ ತಂದೆಯವರೇ, ನಾನು ಮಾತಾಡುವಾಗ ನಿಮಗೆಲ್ಲ ಅನ್ನಿಸಬಹುದು ಈ ಮುದುಕ ಏನು ಹೇಳಿದ್ದನ್ನೇ ಹೇಳ್ತಾ ಇದ್ದಾನೆ ಅಂತ. ನಾನೊಂದು ಮಾತು ಹೇಳಿಯೋ, ರಾಮನನ್ನು ನೀನು ದೊಡ್ಡವ ಅಂತ ಹೇಳಿದ್ದು ನನಗೆ ಬೇಸರ ಆದದ್ದಲ್ಲ. ರಾಮ ದೊಡ್ಡವನೇ ಆಗಿರಬಹುದು, ಹಾಗಂತ ರಾವಣನೇನು ಕಡಿಮೆಯೋ ಅಲ್ಲ ಎನ್ನುವಂತಹ ಪ್ರಶ್ನೆ ಬರ್ತದೆ. ಹೆಚ್ಚು ಬೇಡ, ನನ್ನ ಬಗ್ಗೆ ಹೇಳುವುದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. ಈ ಚಂದ್ರಹಾಸದ ಹರಿತ ಇದರ ಇರಿತಕ್ಕೆ ಇದಿರಾಗಿ ನಿಲ್ಲಬಲ್ಲವರು ಒಬ್ಬರನ್ನು ತೋರಿತು. ಮತ್ತೆ ಅದರಿಂದ ಇರಿಯುವುದಕ್ಕೆ ಹೊರಟ್ರೆ ಒಬ್ಬ ಮನುಷ್ಯನನ್ನು ಕೊಲ್ಲುವುದಕ್ಕೆ ಸಾಧ್ಯ ಅಪ್ಪ ಅಲ್ವೇ? ಆಕಾಶವನ್ನು ಹರಿಯುವುದಕ್ಕೆ ಸಾಧ್ಯವೇ?
ಅಂಬರವನ್ನು ಇರಿಯುವುದಕ್ಕೆ ಸಾಧ್ಯವೇ? ಆಕಾಶ ಹರಿಯುವುದಿಲ್ಲ ತಾನೆ? ಇಲ್ಲ. ಹಾಗಾದ್ರೆ ನೀರಲ್ಲಿ ನೆನೆಯದ, ಬೆಂಕಿಯಲ್ಲಿ ಸುಡದ, ಗಾಳಿಯಲ್ಲಿ ಹಾರದ, ಈ ಭೂಮಿಯ ಮಣ್ಣಲ್ಲಿ ಮಣ್ಣಾಗದೇ ಇರುವ, ಆಕಾಶದ ಶಬ್ದ ತತ್ವಕ್ಕೆ ಹೆದರದೇ ಇರುವ, ಪಂಚಭೂತಗಳಲ್ಲಿಯೂ ತನ್ನದ್ದೇ ಆಗಿರುವಂತಹ ಅಧಿಕಾರವನ್ನು ಸ್ಥಾಪಿಸಬಲ್ಲ, ಪಂಚಾಂಗವನ್ನೇ ಹಿಡಿದು ಅಲ್ಲಾಡಿಸಬಲ್ಲ ಪ್ರಬುದ್ಧಮತಿಯೊಬ್ಬ ಎದುರು ನಿಂತಾಗ ನನ್ನ ಕತ್ತಿಗೆ ಹರಿತ ಉಂಟು ಅಂತ ನಾವು ಬಂಡೆಕಲ್ಲಿಗೆ ಹೋಗಿ ಜಡಿದೆವು ಅಂತಾದ್ರೆ ಅದರ ಬಾಯಿ ಉಳಿದಿದ್ದೇ ಅಪ್ಪಯ್ಯ. ನಾವು ಯೋಚನೆ ಮಾಡಬೇಕಾದದ್ದು ಯಾವುದು? ತಲೆಗಟ್ಟಿ ಇದ್ದವ ಯಾವತ್ತೂ ಬಂಡೆಯನ್ನು ಒಡೆಯುವುದು ಹೇಗೆ ಅಂತ ಯೋಚಿಸ್ತಾನೆ. ಹೌದು, ಆ ತಲೆಯನ್ನೇ ಬಂಡೆಗೆ ಹೋಗಿ ಜಜ್ಜುವುದಿಲ್ಲ ತಾನೆ. ಅವನನ್ನು ಮೂರ್ಖ ಅಂತ ಹೇಳ್ತಾನೆ ಅಲ್ವೇ? ಹೌದು. ಇರುವೆಯನ್ನು ಕಚ್ಚಬೇಕು ಅಂತ ಹೇಳಿ ಮುಂದುವರಿದು ಬಂದು ಒಂದು ಮಹಾವೀರ ಪರ್ವತವನ್ನು ಕಚ್ಚುವುದಕ್ಕೆ ಹೋದ್ರೆ ಅದರದ್ದಾದಂತಹ ಕಡಿತಕ್ಕೆ ಮಹಾಮೇರು ನೋವಾಯಿತು ನೋವಾಯಿತು ಅಂತ ಬೊಬ್ಬೆ ಹೊಡಿಲಿಕ್ಕೆ ಉಂಟೆ ಅಪ್ಪಯ್ಯ. ಅದು ಇರುವೆಯ ಹೆಡ್ಡತನ. ನೊರಜೊಂದು ತಗದಗನೆ ಉರಿಯುತ್ತಿರುವಂತಹ ಬೆಂಕಿಯನ್ನು ನಂದಿಸಬೇಕು ಅಂತ ಹಾರಿತು ಅಂತಾದ್ರೆ ಪತಂಗದ ಹಾರುವಿಕೆಯಿಂದ ಅಗ್ನಿ ಯಾವತ್ತಾದರೂ ನಂದುವುದಕ್ಕೆ ಸಾಧ್ಯವೇ ಅಪ್ಪಯ್ಯ? ಆ ಪತಂಗಕ್ಕೆ ಸಾಯುವ ಕಾಲ ಸಮೀಪಿಸಿದೆ. ವಿಶಾಲವಾದಂತಹ ಆಕಾಶದ ಹಾಗೆ ಸಾಗರದ ಹಾಗೆ ಗಂಭೀರನಿದ್ದಾನೆ, ಆಕಾಶದಂತೆ ವಿಶಾಲನಿದ್ದಾನೆ, ಈ ಪ್ರಪಂಚದಲ್ಲಿ ಏನೊಂದನ್ನು ಸಾಧಿಸುವುದಕ್ಕೆ ಸಾಧ್ಯನಿದ್ದಾನೆ ಎನ್ನುವುದನ್ನು ರಾಮ ಈಗಾಗಲೇ ತೋರಿಸಿಕೊಟ್ಟಿದ್ದಾನೆ. ಕೇವಲ ಒಂದೆರಡು ಉಪಮೆಗಳನ್ನು ನಾನು ಕೊಡ್ತೇನೆ. ಯಾವ ಶಿವಧನುಸ್ಸನ್ನು ಎತ್ತುವುದರ ಮೂಲಕ ಸೀತಾ ಕಲ್ಯಾಣದಲ್ಲಿ ತಾವು ಭಾಗಿಗಳಾಗಿದ್ರೋ ಅಂತಹ ಧನುಸ್ಸನ್ನು ಎತ್ತುವುದಕ್ಕೆ ಹೋಗಿ ತಾವು ಅಡಿಯಲ್ಲಿ ಬಿದ್ದಿರಿ. ಆ ಶಿವನ ಕೈಲಾಸವನ್ನು ಎತ್ತುವುದಕ್ಕೆ ಹೋಗಿ ನಿಮ್ಮದ್ದಾದಂತಹ ಕೈಗಳು ಪರ್ವತದ ಎಡೆಯಲ್ಲಿ ಸಿಕ್ಕಿತು. ಅಂತಹ ಧನುಸನ್ನು ಲೀಲಾಜಾಲವಾಗಿ ರಾಮ ಎತ್ತಿ ಅದರದ್ದಾದಂತಹ ನೇಣನ್ನು ಬಂಧಿಸಿ ಅದನ್ನು ಮುರಿದೇ ಹಾಕಿದರಂತೆ. ಹಾಗಾದ್ರೆ ಅವನ ಬಲೆಯಲ್ಲಿ ನಿಮ್ಮ ಬಲೆಯಲ್ಲಿ ಮೊನ್ನೆ ಮೊನ್ನೆ ತಾನೇ ತಂಗೆಯಾದಂತಹ ಶೂರ್ಪರಕ್ಕಿಗೆ ಅಪಮಾನವಾಯಿತು ಅಂತ ಹೇಳಿ ರಾಮನರಸಿಯಾದಂತಹ ಸೀತೆಯನ್ನು ತರುವುದಕ್ಕೆ ಹೊರಟದ್ದಾದರೂ ಒಂದು ರೀತಿಯದ್ದಾದಂತಹ ಕೃತ್ರಿಮದಿಂದ ಯಾವುದೋ ಒಂದು ಮಾಯಾಮೋಡಿಯಿಂದ ಅವನಿಲ್ಲದಂತೆ ಮಾಡಿ ಅವನ ಕಣ್ಣು ತಪ್ಪಿಸಿ ಒಂದರ್ಥದ ಕಳವಿನಿಂದ ಅವನನ್ನು ತಂದದ್ದೇ ಬಿಟ್ರೆ ಸಮರಂಗವಾಗಿ ಅವನ ಹೆಂಡತಿಯನ್ನು ತರುವುದಕ್ಕೆ ತಮಗಾದ್ರೂ ಅವನಲ್ಲಿರಬಹುದಾದಂತಹ ಶಕ್ತಿಯ ಹೆದರಿಕೆ ಇದ್ದದ್ದರಿಂದಲೇ ಪ್ರಕರಣ ಇಲ್ಲಿಯವರೆಗೆ ಮುಟ್ಟಿದೆ ಎನ್ನುವುದು ನಿಮ್ಮ ಆತ್ಮ ಸಾಕ್ಷಿಗೆ ಗೊತ್ತಿದೆ. ಹಾಗಾಗಿ ಅಪ್ಪಯ್ಯ, ಕೇವಲ ಡಾಂಬಿಕವಾದಂತಹ ಪ್ರದರ್ಶನವನ್ನು ಮಾಡುತ್ತಾ ಯುದ್ಧಾಂಗಣದಲ್ಲಿ ನಮ್ಮನ್ನು ನಾವು ತೆತ್ತುಕೊಂಡೆವು ಅಂತಾದ್ರೆ ಮತ್ತೆ ತೆಗೆಯುವುದಕ್ಕೆ ಸಾಧ್ಯ ಇಲ್ಲದೆ ಇದ್ದಂತಹ ಪ್ರಕರಣ ಬಂದೀತಪ್ಪಯ್ಯ. ಹಾಗಾಗಿ ವಿವೇಚಿಸಬೇಕು ತಾವುಗಳು. ಅತಿಕಾಯ, ನೀ ಹೇಳಿದಂತಹ ಮಾತನ್ನು ಒಪ್ಪಬಹುದಿತ್ತು. ರಾಮ ಅಂತವ, ರಾಮ ಇಂತವ, ರಾಮ ಆಕಾಶದಷ್ಟು ಅಗಲ, ಅವ ನೀರಿನಂತೆ ಸರಳ ಎನ್ನುವ ಹಾಗೆ ಎಲ್ಲವನ್ನು ಒಪ್ಪಿಕೊಳ್ಳಬಹುದು. ಆದ್ರೆ ನಾನು ಹೇಳುವುದೇನು ಗೊತ್ತಾ, ರಾವಣನ ವ್ಯಕ್ತಿತ್ವ ಏನು ಎನ್ನುವುದನ್ನು ರಾವಣ ಹೇಳಬೇಕಾದ ಅನಿವಾರ್ಯತೆ ಇಲ್ಲ. ದಕ್ಷಿಣದಲ್ಲಿ ತನ್ನ ಪ್ರಾಬಲ್ಯವನ್ನು ಸ್ಥಾಪಿಸಿದಂತಹ ಒಬ್ಬ ಕರಾಸುರ ಸಾಕಾಗುವುದಿಲ್ವೇನೋ. ಉತ್ತರದವರಿಂದ ನಮಗೆ ಬರಬಹುದಾದಂತಹ ತೊಂದರೆ ಒಂದರ್ಥದಲ್ಲಿ ತಡೆ ಹಿಡಿಯಲ್ಪಡಬೇಕು ಎನ್ನುವ ಕಾರಣಕ್ಕಾಗಿ ನಿಮ್ಮ ಚಿಕ್ಕಮ್ಮನ ಮಗನಾದಂತಹ ಕರಾಸುರನನ್ನು ನಿಲ್ಲಿಸಿದಿರಿ. ಹೌದು, ಪುಷ್ಪೋತ್ಕಟೆಯ ಮಗ.
ಕರ ದೂಷಣ ತ್ರಿಶಿರ ಆದಿಯಾಗಿ 14,000 ರಕ್ಕತರು ಅಷ್ಟೆಲ್ಲ ಮಂದಿಗಳು ಉತ್ತರ ಕಂಡವನ್ನು ಕಾಯ್ತಾ ಇದ್ರು ದಂಡಕಾರಣ್ಯದಲ್ಲಿ ನಮ್ಮದಾದಂತಹ ಲಂಕೆಯ ರಕ್ಷಣೆಗಿದ್ರು ಅಂತವರು ಏನಾದ್ರಪ್ಪಯ್ಯ ಮುಹೂರ್ತ ಮಾತ್ರದಿಂದ ಎತ್ತಿದ ಧನುಸನ್ನು ಕೆಳಗೆ ಇಳಿಸುವುದರ ಬದಲಾಗಿ ಅಷ್ಟೂ ಮಂದಿಗಳನ್ನು ಕೊಂದು ಅವರ ಬೂದಿಯನ್ನು ಸಮುದ್ರಕ್ಕೆ ಹಾರಿಸಿ ಆ ಭೂಮಿಯನ್ನು ಋಷಿ ಭೂಮಿಯಾಗಿಸಿದ ನಾವು ಸುದ್ದಿ ಕೇಳಿದ್ದೇವೆ ಹೇಳಿಯಪ್ಪಯ್ಯ ಯಥಾರ್ಥ ಹೇಳಿ ನಿಮ್ಗೆ ನಮ್ಮ ಅತ್ತೆಯ ಕಿವಿಮೂಗು ಹೋದ ವಿಚಾರ ಅಲ್ಲಿಂದ ಮೊದಲೇ ಅಕಂಪನನ್ನು ಬಂದು ಹೇಳಿದ್ದಾನೆ ಆಗ ನೀವು ಯಾವ ಸ್ಪಂದನವನ್ನು ಕೊಡ್ಲಿಲ್ಲ ಮತ್ತೆ ತುಂಬಿದ ಸಭೆಯ ಮಧ್ಯದಲ್ಲಿ ನಮ್ಮ ಅತ್ತೆ ಬಂದು ಗೋಳೋ ಅಂತ ಅಳುವಾಗ ಸ್ವಾಭಿಮಾನದ ಪ್ರಶ್ನೆ ಅಂತ ಎದ್ದು ಹೋಗಿ ಮಾರೀಚ ಅಜ್ಜನನ್ನು ನೀವು ತರಾಟೆಗೆ ತೆಗೆದುಕೊಂಡಿರಿ ಹೌದು ಅವರನ್ನು ಅಲ್ಲಿಂದ ಕಳುಹಿಸಿ ಏನೋ ಒಂದು ಕೃತ್ರಿಮದ ಬಲೆಯನ್ನು ಬೀಸಿದ್ರಿ ನಿಜವಾಗಿ ಯೋಚನೆ ಮಾಡುವುದಿದ್ರೆ ರಾಮನ ವಿಕ್ರಮಕ್ಕೆ ನೀವು ಈಗಾಗಲೇ ಒಂದರ್ಥದ ಶರಣುವಿಕೆಯನ್ನು ಒಂದರ್ಥದ ಮನ್ನಿಸುವಿಕೆಯನ್ನು ಒಂದರ್ಥದ ಶರಣಾಗತಿಯನ್ನು ನೀವು ಕೊಟ್ಟವರು ತಿಳಿದವರು ಒಪ್ಪಿದವರು ಆದರೂ ಬಿಡುವುದಿಲ್ಲ ಕಡಿಯುತ್ತೇನೆ ಹಿಡಿತೇನೆ ಅಂತ ಹೊರಟಿದ್ದೀರಿ ಅಪ್ಪಯ್ಯ ವೀರನಾದಂತಹ ವಿರಾದರ ಕತೆ ಏನಾಗಿದೆ ತಮಗೂ ಗೊತ್ತಿದೆ ಅಷ್ಟೇ ಅಲ್ಲ ದೇವನಾದ್ರ ದೇವಾಂತಕ ನರನಾದ್ರ ನರ ಅಂತಕ ಇವರನ್ನೆಲ್ಲ ಕಳುಹಿಸಿ ಯೋಚನೆ ಮಾಡಿದ್ರಲ್ಲ ಅವರಾರಿಂದ್ರೂ ಅವ ಸಾಯಲಿಲ್ಲ ಇವರ ಮರಣವೇ ಬಂತು ಹಾಗಾದ್ರೆ ನಮಗೆ ಹಿಡಿಯುವುದಕ್ಕೋ ನಮಗೆ ಕಟ್ಟುವುದಕ್ಕೋ ನಮ್ಮ ಯೋಚನೆಯಂತೆ ಅವರನ್ನು ಏನೋ ಮಾಡುವುದಕ್ಕೂ ನಮಗೆ ಸಾಧ್ಯವಾಗುವುದಿಲ್ಲ ಅಂತ ತಿಳಿದ ಮೇಲೆಯೂ ಯಾಕಪ್ಪಯ್ಯ ಸುಮ್ಮನೆ ಹಠವನ್ನು ತೊಡುತ್ತಾ ಇದ್ದೀರಿ ನಿಮಗೆ ಯಾವುದರಲ್ಲಿ ಕಡಿಮೆ ಉಂಟು ಹೇಳಿ ಇದ್ದದ್ದರಿಂದ ಸೌಖ್ಯವನ್ನು ಅನುಭವಿಸಿ ಇದ್ದದ್ದನ್ನು ಯೋಚನೆ ಮಾಡುವುದು ಬಿಟ್ಟು ಇನ್ಯಾವುದೋ ಯೋಚನೆಯ ಮೂಲಕವಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳುವುದು ನಿಮ್ಮಂತಹ ಪ್ರಬುದ್ಧ ಮತಿಗಳಿಗೆ ಹೇಳತಕ್ಕದ್ದೇ ಅಪ್ಪಯ್ಯ ಓಹೋ ಬೇಕಾಯಿದು ಅತಿಕಾಯ ನಾನು ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇದ್ದಿ ಪ್ರಪಂಚದಲ್ಲಿ ಅಂತದ್ದೊಂದು ಕ್ರಮ ಉಂಟು ಮತ್ತೊಬ್ಬ ಮಾಡಿದ್ದು ಎಲ್ಲವೂ ನಮಗೆ ತಪ್ಪು ಅಂತ ಅನಿಸಲ್ಪಡುವುದು ಅವನನ್ನು ಬೆರಳು ತೋರಿಸುದು ಓ ಅವ ಮಾಡಿದ್ದು ತಪ್ಪು ಇವ ಮಾಡಿದ್ದು ತಪ್ಪು ಅವ ಮಾಡಿದ್ದು ತಪ್ಪು ಮಾಡಬೇಕಾದ ಸರಿಯಾವುದು ಅಂತ ಅವನಲ್ಲಿ ಕೇಳಿದ್ರೆ ಅವನಿಗೆ ಗೊತ್ತಿರುವುದಿಲ್ಲ ಹೌದು ಹಾಗಂತ ನೀನು ಹಾಗಲ್ವಲ್ಲ ಅತಿ ಕಾಯ ಮತಿ ಕಾಯನೂ ಹೌದು ಆದ್ದರಿಂದ ನಿನ್ನಲ್ಲಿ ಹೇಳ್ತಾ ಇದ್ದೇನೆ ಇಷ್ಟರವರೆಗೆ ನಾನು ಮಾಡಿದ್ದು ತಪ್ಪು ಹೌದು ಅಂತ ನನಗನ್ನಿಸ್ಲಿಲ್ಲ ನಿನಗನ್ನಿಸುವುದಿದ್ದರೆ ನಾನು ಮಾಡಬೇಕಾದ ಸರಿಯಾವುದು ಹೇಳು ಸಂಸ್ಕೀತಿಗಳಿ ಕರೆ ತಂದು ರಾಜವನಾಡು ಮುದಿತು ಸುಖದಿ ವಿಭೀಷಣನ ಸಂಸ್ಕೀತಿಗಳಿ ರಾಜವನಾಡು ಮುದಿತು ಏನು ಮಗನೇ ನಮಗೆ ಹಾಗೆಯೇ ಉಂಟು ಅಂತಾದ್ರೆ ಏನೇನೋ ಪಾಪ ಮಾಡದೇ ಇರುವ ನಿಷ್ಪಾಪಿಣಿಯಾರು ಆಗಿರುವ ಮುಕ್ತೆಯಾಗಿರುವ ಪರನಾರಿಯಾಗಿರುವಂತಹ ಸೀತೆಗೆ ಯಾಕಪ್ಪಯ್ಯ ನಮ್ಮದ್ದಾದಂತಹ ಒಂದು ನಂಜನ್ನು ತೋರಿಸಬೇಕು ಹಾಗಾಗಿ ಅಪಹರಣದ ಮೂಲಕವಾಗಿ ಕರೆತಂದಿರುವ ಸೀತಾದೇವಿಯನ್ನು ರಘುವರನಿಗೆ ಒಪ್ಪಿಸೋಣ ಹಾಗಾದ್ರೆ ಯಾರನ್ನು ನಾವು ಕೊಟ್ರೆ ಯಾರನ್ನು ಮತ್ತೆ ತರಬೇಕು ನಿಮ್ಮ ತಮ್ಮನಾದಂತಹ ವಿಭೀಷಣ ಒಡ ಹುಟ್ಟುಗಳಲ್ಲಿ ನಿಮಗೆಟ್ಟು ಪ್ರೇಮ ಇದೆ ನಿಮಗೆಟ್ಟು ಮಮಕಾರ ಇದೆ ನೀವೆಟ್ಟು ಅವರದ್ದಾದಂತಹ ಜೀವನವನ್ನು ಪ್ರೀತಿಸ್ತೀರಿ ಅಂತ ನಮಗೆಲ್ಲ ಗೊತ್ತಿದ್ದದ್ದು ವರವನ್ನು ಬೇಡುವ ಹೊತ್ತಿನಲ್ಲಿ ನಿರ್ಜರತ್ವವನ್ನು ಕೇಳುವುದಕ್ಕೆ ಹೋದವ ನಿದ್ರತ್ವವನ್ನೇ ಪಡೆದ ಹೌದು ಅಂತಹ ಕುಂಭಶ್ರವಣನನ್ನು ಮೊನ್ನೆಯ ತನಕ ಹೊಟ್ಟೆಗೆ ಏನೂ ಕಡಿಮೆಯಾದಂತೆ ಅವನ ಮಕ್ಕಳನ್ನು ಅವನ ಹೆಂಡತಿಯನ್ನು ನೀವು ಕಾಪಾಡಿದವರು ಹೌದು ಅಂತಹ ತಮ್ಮ ಅಸುನೀಗಿದ ಹೊತ್ತಿನಲ್ಲಿ ಏಕಾಂತವಾಗಿ ನೀವು ಕೂಗುತ್ತಿದ್ದುದನ್ನು ನಾನು ನಮ್ಮವರು ಬಹಳಷ್ಟು ಕಂಡವರಪ್ಪಯ್ಯ ಹಾಗಾದ್ರೆ ಒಡ ಹುಟ್ಟು ತಾಯಿಯ ಹೊಟ್ಟೆಯಿಂದ ನಿಮ್ಮ ಒಟ್ಟಿಗೆ ಹುಟ್ಟಿ ಬಂದವರ ಬಗ್ಗೆ ನಿಮಗೆಷ್ಟು ಮರುಕ ಇದೆ ಅಂತ ನಮಗೆ ಅರ್ಥ ಆಗ್ತದೆ ನಿಮ್ಮನ್ನು ಬಿಟ್ಟು ಹೋಗಿರುವಂತಹ ವಿಭೀಷಣನ ಬಗ್ಗೆ ನಿಮಗೆ ಯಥಾರ್ಥಕ್ಕಾದರೂ ದುಃಖ ಇರಬಹುದು ದುಮ್ಮಾನ ಇರಬಹುದು ಅವನ ಬಗ್ಗೆ ಬೇಸರ ಇರಬಹುದು ಏನೋ ಒಂದು ಅಭಿಪ್ರಾಯ ವ್ಯತ್ಯಾಸದಿಂದ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಸೀತಾದೇವಿಯನ್ನು ಕೊಟ್ಟೆವು ಅಂತಾದ್ರೆ ನಾವು ತರಬೇಕು ಅಂತ ಇಲ್ಲ ತಾನಾಗಿಯೇ ವಿಭೀಷಣ ದೇವ ತಮ್ಮ ಬಳಿಗೆ ಬರ್ತಾರೆ ಇಂತಹ ಸಜ್ಜನ ಇಂತಹ
ಯೋಗಿ ತಪಸ್ಸನ್ನು ಮಾಡಿ ದೇವರನ್ನು ಪ್ರತ್ಯಕ್ಷೀಕರಿಸಿದ ಹೊತ್ತಿನಲ್ಲಿ ಕೇಳಿದರಂತೆ, ದೇವರ ನಾಮಸ್ಮರಣೆ ಎನ್ನುವುದು ಅನವರತವು ನನಗೆ ನೆನಪಿನಲ್ಲೇ ಇರುವ ಹಾಗೆ ಅನುಗ್ರಹ ಮಾಡುವಂತ. ಸ್ವಾರ್ಥದ ಲವಲೇಶವೂ ಇಲ್ಲ. ಅಂತಹ ಪುಣ್ಯಾತ್ಮನನ್ನು ಲಂಕೆಯಲ್ಲಿ ಇರಿಸಿಕೊಳ್ಳುವುದೇ ನಮಗೆಲ್ಲ ಭಾಗ್ಯವಾಗಿದೆ ಅಪ್ಪಯ್ಯ. ನಿಮಗೆ 14 ಮಂದಿಗಳು ಧರ್ಮಧಾರೆಯ ಹೆಂಡತಿಯರಿದ್ದಾರೆ. ಸಾವಿರ ಸಾವಿರ ಮಂದಿಗಳು ಬೇಕು ಅಂತಾದ್ರೆ ನಿಮ್ಮದ್ದಾದಂತಹ ಸುಖವನ್ನು ಪಡೆಯುವುದಕ್ಕೆ ಸರತಿಯ ಸಾಲಲ್ಲಿ ನಿಲ್ತಾರೆ. ದೇವಲೋಕದಿಂದ ಹಿಡಿದು ಪಾತಾಳದವರೆಗೆ ಲೋಕ 14ರಲ್ಲಿಯೂ ನಿಮ್ಮದ್ದಾದಂತಹ ಕಾಮನೆಯನ್ನು ಅರ್ಥ ಮಾಡಿಕೊಂಡು ನಿಮ್ಮನ್ನು ಭೋಗಿಸುವಂತಹ ಅನುಕೂಲ ನಾರಿಯರು, ಭೋಗಪತ್ನಿಯರು, ಗಜಪತ್ನಿಯರೆಲ್ಲ ಇದ್ದಾರೆ. ಅಂತದ್ದರಲ್ಲಿ ವಯಸ್ಸಿನಲ್ಲಿ ಏನೇನೂ ಅಲ್ಲದೆ ಇರುವ ಸಾಧಾರಣ 30 ವರ್ಷದ ಒಳಗಿರುವಂತಹ ಸೀತೆಯನ್ನು ಅರ್ಧ ಕೋಟಿ ಆಯುಷ್ಯದ ನೀವು ಹಿಡಿದಿಟ್ಟುಕೊಂಡಿರಿ ಅಂತಾದ್ರೆ ಇದಕ್ಕೆ ಕಾಮ ಅಂತ ಹೇಳಲೇ ಅಥವಾ ಹುಟ್ಟು ಅಂತ ಹೇಳಲೇ? ನೋಡಿ ಅಪ್ಪಯ್ಯ, ಬಾಲಕೇತುಗಳ ಓಡಾಟ ಪ್ರಾರಂಭವಾಗಿದೆ. ಧೂಮ ಕೇತುಗಳು ಸಂಚರಿಸ್ತಾ ಇದ್ದಾವೆ. ನರಿ ನಾಯಿಗಳು ಉಳಿಡ್ತಾ ಇದ್ದಾವೆ. ಏನೋ ಒಂದು ರೀತಿಯಾದಂತಹ ಕೇಶಾರವ, ಬೇಡದೇ ಇರುವಂತಹ ಶಕುನಗಳೆಲ್ಲ ಕಾಣಿಸ್ತಾ ಇದೆ. ಹಾಗಾದ್ರೆ ನಾವು ಮಾಡಿದ್ದೆಲ್ಲ ಕ್ಷಣಿಕವಾಗಿ ಕಳೆದು ಹೋಗ್ತದೆ ಅಂತಾದ್ರೆ ನಾವು ಅದನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕಪ್ಪಯ್ಯ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಜೀವನದಲ್ಲಿ ಇದನ್ನು ಆರ್ಜಿಸುವುದಕ್ಕೆ ನಾವು ಪಟ್ಟ ಪರಿಶ್ರಮ ಎಷ್ಟು? ನಿಮ್ಮ ಸಾಧನೆ ಏನು? ನಿಮ್ಮ ಬೆವರ ಹನಿಯೇನು? ನಿಮ್ಮ ರಕ್ತವನ್ನು ನೀವು ಕುದಿಸಿ ಹರಿಸಿದ್ದೇನು? ಅದನ್ನೆಲ್ಲ ಕೇವಲ ಹೆಣ್ಣು ಹುಚ್ಚಿನಿಂದ ಓದುವುದು ಶಾಸ್ತ್ರ, ಇಕ್ಕುವುದು ಗಾಳ ಅಂತ ಹೇಳಿದ ಹಾಗಾಯ್ತಪ್ಪಯ್ಯ. ಬೇಡ ಬೇಡ, ಸೀತೆಯನ್ನು ಕೊಡುವ, ವಿಭೀಷಣನನ್ನು ತರುವ, ಸುಖದಿಂದ ಬದುಕು. ಅವಕಾಶ ಕೊಟ್ಟೆ ಅಂತ ಆದ್ರೆ ಅಸಂಬದ್ಧವನ್ನು ಆಡ್ತಾ ಇದ್ದಿ. ಏನು ರಾವಣನಿಗೆ ಬಾಲಪಾಠ ಮಾಡುವುದಕ್ಕೆ ನೀನು ಆ ಹೊಣೆಗಾರ? ವೇದಕ್ಕೆ ಭಾಷವನ್ನು ಬರೆದವ ರಾವಣ. 4 ವೇದ, 6 ಶಾಸ್ತ್ರ, 18 ಪುರಾಣ, 99 ತತ್ವ, ಕಂಠಪಾಠ ನನಗೆ. ಸತ್ಯ ಯಾವುದು? ಧರ್ಮ ಯಾವುದು? ನ್ಯಾಯ ಯಾವುದು? ನೀತಿ ಯಾವುದು? ಮತ್ತೊಬ್ಬನಿಂದ ಪಡಿಬೇಕಾದಂತಹ ಅನಿವಾರ್ಯತೆ ಇಲ್ಲ. ಸ್ವಾಭಿಮಾನದ ಹೋರಾಟ ಮಗು ಇದು. ಒಬ್ಬಾಕೆ ಬ್ರಾಹ್ಮಣ ಕನ್ಯೆ, ತನ್ನ ಮಾನವನ್ನು ಒತ್ತೆ ಇಟ್ಟು ಕಟ್ಟಿ ಬೆಳೆಸಿದ ಸಾಮ್ರಾಜ್ಯ ಇದು. ಇದಕ್ಕೆಷ್ಟು ರಕ್ತವನ್ನು ಬಸಿದಿದ್ದೇನೆ ಬೆವರಿನ ರೂಪದಲ್ಲಿ ಅಂತ ನನಗೆ ಗೊತ್ತುಂಟು. ಸುವರ್ಣ ಲಂಕಾಧೀಶ ಎನ್ನುವಂತಹ ಪೀಠವನ್ನು ಏರಿದ್ದೇನೆ ಎನ್ನುವಲ್ಲಿಗೆ ಅಧಿಕಾರದ ಮದದಿಂದ ಕುಳಿತಿದ್ದೇನೆ ಎನ್ನುವುದು ಅರ್ಥ ಅಲ್ಲ. ಆ ತಾಯಿಗೆ ಮಗನಾಗಿ ಆಕೆಯ ಮಾನಕ್ಕೆ ಬೆಲೆ ಕೊಟ್ಟಿದ್ದೇನೆ ಎನ್ನುವುದು ಅರ್ಥ. ನಿನ್ನ ರಾಮ, ನಾನು ರಾವಣ. ಈ ರಾವಣ ಆ ರಾಮನನ್ನು ನಾನು ತಿಳ್ಕೊಂಡಷ್ಟು ನನ್ನನ್ನು ಅವ ತಿಳ್ಕೊಳ್ತಿದ್ರೆ ನಿನಗೆ ನೀತಿ ಪಾಠ ಹೇಳುವಂತಹ ಪರಿಭವವೇ ಬರ್ತಿರಲಿಲ್ಲ. ಏನು ಮಾಡೋಣ, ನಮ್ಮಂತಹ ಜೀವಯೋಗ್ಯತೆ ಉಳ್ಳವರು ಇರುವಾಗಲೂ ನಿಮ್ಮಂಥವರನ್ನು ಮಾನಿಸ್ತೇವೆ ಅಂತಾದರೆ ರಾವಣನ ಅಧಪತನ ಎಲ್ಲಿ ಪ್ರಾರಂಭ ಆಗಿದೆ ಅಂತ ನನಗೆ ಈಗ ಅರ್ಥವಾಯಿತು. ಇಲ್ಲದಿದ್ದರೆ ನನಗೆ ಬುದ್ಧಿ ಮಾತು ಏನಂದೆ, ನೀನು ರಾಮನನ್ನು ಸೀತೆಯನ್ನು ರಾಮನಿಗೆ ಪಡೆದ.
ಪಡುವ ವಿಚಾರವನ್ನು ಬಿಡು. ನಾನು ದೊಡ್ಡದ್ದು ಛಲ ಹೌದು ಅಂತಾದರೆ ನನ್ನ ಪ್ರಾಣದಲ್ಲಿ ಉಸಿರು ಇರುವರಿವರೆಗೂ ಕೂಡ ಸೀತೆಯನ್ನು ರಾಮನಿಗೊಪ್ಪಿಸುವ ಪ್ರಕರಣ ಇಲ್ಲ. ಆದರೆ ನೀನೇನು ಎನ್ನು ಅರ್ಥವಾಯಿತು. ರಣ ಹೇಳಿ ನಪುಂಸಕ ಚಿತ್ತದಲ್ಲಿ ಗಗಿಸಿಕೊಂಡಿಹುದನವರೇ ಬಲ್ಲರೆನ್ನುತ್ತಾರೆ. ಸನ್ನಿಗಿದನಾದನು ಸಮರ ಕರೋ ಅವನು ನಾನು ಹೇಳುವುದೇನು? ಅಜ್ಜ ಹೇಳಿದ್ದಾರೆ, ಅಜ್ಜಿ ಹೇಳಿದ್ದಾರೆ, ಮಾವ ಹೇಳಿದ್ದಾರೆ, ಹೇಳುವುದಕ್ಕೆ ಎಲ್ಲರೂ ಹೇಳಿದ್ದಾರೆ. ಯಾರು ಹೇಳಿದ್ದನ್ನು ಕೇಳ್ತಾರೋ ಗೊತ್ತಿಲ್ಲ. ಬಹುಶಃ ಮುಖಕ್ಕೆ ಮುಖ ತೋರಿಸಿ ಮಾತಾಡುವವರಿಗೆ ಇವರು ಅಂತರಂಗವನ್ನು ಬಿಟ್ಟುಕೊಡುವುದಿಲ್ಲ ಅಂತ ಕಾಣುತ್ತದೆ. ಎಲ್ಲಿಯಾದರೂ ಇವರ ಹೃದಯ ಬಿಚ್ಚಬೇಕು ಅಂತ ಇದ್ದರೆ ಇವರ ಎದೆಗೆ ಮುಖ ಇಟ್ಟು ಮಾತಾಡುವವರು ಮಾತಾಡಿದರೆ ಹೇಳ್ತಾರೋ ಏನೋ ಗೊತ್ತಿಲ್ಲ ನನಗೆ. ರಾಮನನ್ನು ನಾನು ತಿಳಿದಷ್ಟು ನೀನು ತಿಳಿದಿದ್ದೀಯಾವಾಗ? ಯಥಾರ್ಥಕ್ಕಾದರೂ ರಾಮನನ್ನು ಅವರು ತಿಳಿದಷ್ಟು ನಾನು ತಿಳಿದಿಲ್ಲ. ನನಗೆ ತಿಳಿದದ್ದನ್ನು ಹೇಳಿದ್ದೇನೆ ಬಿಟ್ಟರೆ ಅವರ ತಿಳುವಳಿಕೆ ಅಮೋಘವಾದದ್ದು, ಅಪಾರವಾದದ್ದು. ಯಾವ ಹುತ್ತದಲ್ಲಿ ಯಾವ ಹಾವು, ಯಾವ ಗಿಡದಲ್ಲಿ ಯಾವ ಹೂ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ನಾನು ಮಾಡಬೇಕಾದದ್ದೇನು? ರಾಮನನ್ನು ಒಪ್ಪಿಕೊಂಡ ಮೇಲೆ ರಾಮನ ಆದರ್ಶ, ಪಿತೃವಾಕ್ಯ ಪರಿಪಾಲನೆಗಾಗಿ ನಾಡನ್ನು ಬಿಟ್ಟು ಕಾಡು ಸೇರಿದ ರಾಮ, ಅಪ್ಪನಿಗೆ ಬೇಕಾಗಿ ರಾಮ ತನ್ನದ್ದಾದಂತಹ ಜೀವನವನ್ನು ವ್ರತವಾಗಿ ಅಂಗೀಕರಿಸಿದ. ಎಷ್ಟಾದರೂ ನನಗೆ ಜನ್ಮ ಕೊಟ್ಟವರು ತಾನೇ, ನನ್ನ ತೀರ್ಥರೂಪರು ತಾನೇ. ಅವರದ್ದಾದಂತಹ ಪಂಥ ಹೀಗೆ ಉಂಟು ಅಂತಾದರೆ ಅವರು ಸಾಗಿ ಹೋಗುವಂತಹ ದಾರಿಯಲ್ಲಿ ನಾಲ್ಕು ಹೆಜ್ಜೆ ನಾವು ಹಾಕೋಣ. ಅವರಿಗಿಂತ ಮೊದಲು ನಮ್ಮ ಕಾಯವನ್ನು ನಾವು ಸಮರ್ಪಿಸೋಣ, ಅದರಲ್ಲಿ ಒಂದು ಸಾರ್ಥಕವಾದಂತಹ ಬದುಕನ್ನು ಕಾಣೋಣ. ನಿಮ್ಮ ಬೆನ್ನಿನಲ್ಲೇ ಇದ್ದಾನೆ. ನೀವು ಕಾಲಲ್ಲಿ ತೋರಿಸಿದ್ದನ್ನು ತಲೆಯಲ್ಲಿ ಹೊತ್ತು ಮಾಡುವುದಕ್ಕೆ, ಸದಾ ಸಿದ್ಧನಾದ ನನಗೆ ರಣಕ್ಷೇತ್ರದತ್ತ ಮುಖ ಮಾಡುವುದಕ್ಕೆ ಪ್ರವೀಳೆಯವನ್ನು ಕೊಟ್ಟು ಕಳಿಸಿಕೊಳ್ಳ. ಶುಭ ವಸ್ತು ಕುಮಾರ. ಅಪ್ಪಯ್ಯ, ನೀನು ಹೇಳಿದಂತೆ ರಾಮನಿಗೆ ನಾನು ಶರಣಾಗಬಹುದಿತ್ತು. ಆಗುವುದಿಲ್ಲ ಮಗು, ನಾನು ಮೊದಲು ಬಂದವ, ನಾನು ಕೊನೆಗೆ ಹೋಗಬೇಕು. ನಾನು ಕೊನೆಗೆ ಹೋಗಬೇಕು ಅಂತಾದರೆ ಕೊನೆಗೆ ಬಂದವ ಮೊದಲು ಹೋಗಬೇಕು. ಅವನನ್ನು ಕಳಿಸದೆ ನಾ ಹೋಗುವ ಹಾಗಿಲ್ಲ. ನೀನು ಮನಸ್ಸಿನಲ್ಲಿ ಸಂಕಲ್ಪಿಸಿದ್ದು ಸಿಗಲಿ, ಶುಭವಾದ. ತಾಯಿಯವರಲ್ಲಿ ಆಶೀರ್ವಾದವನ್ನು ಬೇಡಿದ ಹಾಗಾಯಿತು. ಯುದ್ಧಾಂಗಣಕ್ಕೆ ಹೋಗುವಾಗಲೇ ಪ್ರತಿಪಕ್ಷದಲ್ಲಿ ಇರುವವರಿಗೆ ಇವ ಯಾರು ಅಂತ ಅರ್ಥ ಆಗಬೇಕು. ಅದಕ್ಕಾಗಿ ಶರದಿಯನ್ನು ದಾಟುವರು ಬಲ್ಲಿರೈ ಮುಖ್ಯ ಕಾಂತಿಗಳು ಬಂದಿರೈ ಬಗಳ ಪದ ಇವನು ಬಯಸುವ ಸುಮಟರ್ ಎನ್ನೊಡನೆ ನೀವಿರುತ್ತ ಕರಿದ. ತರಿಸಿ ತುಳಸಿಯ ದಂಡೆಯನ್ನು ಮಾಲೆ ಮಾಡಿ ಕೊರಳಿಗೆ ಹರವಾಗಿ ಹಾಕಿಸಿಕೊಂಡಿದ್ದೇನೆ. ದ್ವಾದಶ ನಾಮಗಳನ್ನು ಶರೀರದಲ್ಲಿ ಮೂಡಿಸಿಕೊಂಡಿದ್ದೇನೆ. ನನ್ನ ರೂಪದಿಂದಲೇ ಪ್ರತಿಪಕ್ಷದವರಿಗೆ ಅರ್ಥವಾಗಬೇಕು ಅಂತಾದರೆ ನಾನು ಹೀಗೆ ಮಾಡಬೇಕು. ಆದರೆ ಹೋಗುವ ನಾನು ಹೇಗೆ ಹೋಗುವುದು? ನನ್ನನ್ನು ಹಿಂಬಾಲಿಸುವುದಕ್ಕೆ ಬಹಳ ಮಂದಿಗಳೆಲ್ಲ ಸನ್ನದ್ಧರಾಗಿದ್ದಾರೆ. ಸಂಸಾರ ಶರದಿಯನ್ನು ದಾಟುವವರು ಬರಬೇಕು. ಈ ಜೀವನದಲ್ಲಿ ಇನ್ನು ಹೇಗಪ್ಪಯ್ಯ ನಾವು
ಬಿಡುಗಡೆಯನ್ನು ಹೊಂದುವುದು ಎನ್ನುವಂತಹ ಸಂದೇಹ ಯಾರಿಗೆಲ್ಲ ಉಂಟು? ಅಂಥವರಿಗೆ ಜೀವನದಿಂದ ಒಂದು ಮುಕ್ತಿ ಸಿಕ್ಕುವುದಕ್ಕೆ, ಬದುಕಿನ ಬವಣೆಯಿಂದ ಒಂದು ಬಿಡುಗಡೆ ಸಿಕ್ಕುವುದಕ್ಕೆ ಸರಿಯಾದಂತಹ ಮಾರ್ಗ ಶ್ರೀರಾಮನನ್ನು ಕಾಣುವುದು. ಸರಿ, ನಾವು ಯಾಗಯಜ್ಞಾದಿಗಳನ್ನು ಮಾಡಲಿಲ್ಲ, ಹೋಮ ಹವನಾದಿಗಳನ್ನು ಮಾಡಬೇಕು ಅಂತ ಇಲ್ಲ. ಪರಾತ್ಪರನಾಗಿರುವಂತಹ ರಾಮ ಯುದ್ಧಾಂಗಣದಲ್ಲಿ ನಮಗೆ ದರ್ಶನವನ್ನು ಕೊಡ್ತಾರೆ. ನಮ್ಮದ್ದಾದಂತಹ ನಿಜ ಸಂಗತಿಯನ್ನು ಅವರಲ್ಲಿ ಬಿತ್ತರಿಸಿ ವ್ಯಾಮೋಹವನ್ನು ತೊರೆದು ಯುದ್ಧದಲ್ಲಿ ಭಾಗಿಗಳಾದೆವು ಅಂತಾದರೆ ನಮಗೆ ಶಾಶ್ವತವಾದಂತಹ ಮೋಕ್ಷ ಎನ್ನುವುದು ಸಿಕ್ಕೇ ಸಿಕ್ತದೆ. ಪುನರಪಿ ಜನನಂ, ಪುನರಪಿ ಮರಣಂ, ಪುನರಪಿ ಜನನಿ ಜಟಲೆ ಸೇನಂತಾರೆ ಬಹುತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ. ಅವ ಯಾರು ಎನ್ನುವಂತಹ ಸಂದೇಹ ನಿಮಗೆಲ್ಲ ಇರಬಹುದು. ಈಶ ಅಂತ ತಿಳಿಯುವುದಿದ್ರೆ ಅವ ಈಶನಿದ್ದಾನೆ, ನಾರಾಯಣ ಅಂತ ತಿಳಿಯುವುದಿದ್ರೆ ಅವ ನಾರಾಯಣನಿದ್ದಾನೆ, ಅವ ಬ್ರಹ್ಮ ಹೌದು ಅಂತ ಕೇಳಿದ್ರೆ ಬ್ರಹ್ಮನೂ ಅವನಿದ್ದಾನೆ. ಬೃಹಂಗ ವಾಹನಂ ಚೈವ ತ್ರಿಕಚಾರಸ ವೈಪುರಿ ಪಾಶಾಲ ವಿನಕೋ ಪಬ್ರಕೇಶೋ ಪಾಹಿಮಂ. ಈ ಒಂದೊಂದು ವಾಕ್ಯಗಳಲ್ಲಿಯೂ ಸರಿಯಾದಂತಹ ಅರ್ಥ ವಿವರಣೆಗಳಿದ್ದಾವೆ. ಬೃಹಂಗ ವೃಷಭ ವಾಹನಿದ್ದಾನೆ, ಹಂಸವಾಹನಿದ್ದಾನೆ, ಗರುಡವಾಹನಿದ್ದಾನೆ. ಇಂತಹ ವಿಶೇಷವಾದಂತಹ ಪರಾತ್ಮರನ್ನು ಕಾಣುವುದಕ್ಕೆ ನಾನು ಹೊರಟಿದ್ದೇನೆ. ಎಲ್ಲರೂ ಬನ್ನಿ, ಸಾಗೋಣ ಸಾಗೋಣ. ರಾವಣಾದಿಗಳ ಸಮಸ್ತ ವಿಷಯವನ್ನು ತಿಳಿಸುತ್ತಿದ್ದಂತಹ ವಿಭೀಷಣನ ಮಾತನ್ನು ಕೇಳಿ ಅತಿಕಾಯನಲ್ಲಿ ಯುದ್ಧಕ್ಕೆ ಯಾರನ್ನು ಕಳುಹಿಸಿಕೊಡಲಿ ಎಂಬ ಹಾಗೆ ನಮ್ಮಣ್ಣ ಚಿಂತೆಯಲ್ಲಿ ಇರುವಂತಹ ಕಾಲಕ್ಕೆ ದರ್ಶನವನ್ನೇ ಧರಿಸಿಕೊಂಡು ಅಣ್ಣನ ಬಳಿಗೆ ಹೋದೆ. ನಾನು ಯುದ್ಧಕ್ಕೆ ಹೋಗುತ್ತೇನೆ ಎಂಬುದಾಗಿ ಹೇಳಿದಾಗ ಎಲ್ಲವರಂತಲ್ಲ ಆ ಅತಿಕಾಯನ ಮರ್ಮವನ್ನು ಅರಿತು ಕಾಯಬೇಕು, ಕಾದಾಟ ಮಾಡಬೇಕು ಎಂಬ ಹಾಗೆ ಹೇಳಿದಂತಹ ನಮ್ಮಣ್ಣ ಆಶೀರ್ವಾದವನ್ನು ಕೊಟ್ಟಿದ್ದಾನೆ. ಆಯುಧ ಹಸ್ತನಾಗಿದ್ದೇನೆ, ಅತಿಕಾಯ ಏನು ಅನ್ನುವುದನ್ನು ತಿಳಿಯುವುದಕ್ಕೆ ಮುಂದುವರಿತೇನೆ. ಕುಲದೀಪನಾದಂತಹ ಶ್ರೀರಾಮಚಂದ್ರ ನೀನು, ಅಲ್ಲ ಅವರ ತಮ್ಮನಾದಂತಹ ಲಕ್ಷ್ಮಣನು, ಈ ಪ್ರಶ್ನೆಗೊಂದು ಉತ್ತರ ಕೊಡಬಲ್ಲಯ್ಯ? ನನ್ನ ಪರಿಚಯ Thank you.
ರಣರಂಗವಿದು. ಸ್ಪರ್ಧಿಯಾದಂತಹ ನಿನಗೆ ಪ್ರತಿಸ್ಪರ್ಧಿಯಾಗಿ ಬಂದಿದ್ದೇನೆ. ಕಾಡ ಕಾಡಿಯಾಗಿ ಭವರವನ್ನು ಕೊಡುವುದು ನಮ್ಮಿಬ್ಬರ ಉದ್ದೇಶ. ಆದ್ರೆ ನಿನಗೆ ಪ್ರತಿಸ್ಪರ್ಧಿಯಾಗಿ ಬಂದಂತಹ ವ್ಯಕ್ತಿ ಯಾರು ಅನ್ನುವುದನ್ನು ತಿಳಿಯಬೇಕನ್ನುವಂತಹ ಕುತೂಹಲ. ವಿವಾಹ ವಿವಾದ ವಿರೋಧ ವಿನೋದಗಳಿಗೆ ಸಮಾನತೆ ಬೇಕನ್ನುವಂತಹ ಭಾವನೆಯನ್ನು ಅರ್ಥ ಮಾಡಿಕೊಂಡವ ನೀನು. ನಿನ್ನಲ್ಲಿ ಹೋರಾಡುವಂತಹ ನಾನು ಯಾರು ತಿಳಿಯುವಂತಹ ಈ ಅಭಿಪ್ರಾಯ ತಪ್ಪು ಅಂತ ಹೇಳುವುದಿಲ್ಲ. ಆದ್ರೆ ಒಂದು ಸಮಾಧಾನ ಹೇಳ್ತೇನೆ. ಹೇಗೆ? ಮನಸ್ಸಿನಲ್ಲಿ ಮಾಲಿನ್ಯವಿಲ್ಲದೆ ಮರಳನ್ನೇ ಮಹಾದೇವನೆಂಬುದಾಗಿ ಮನಸಾರೆ ಪ್ರಾರ್ಥಿಸಿದ್ರೆ ಭಾವಿಸಿದ್ರೆ ಆ ಮರಳಿನಲ್ಲಿಯೂ ಮಹಾದೇವನನ್ನು ಕಾಣುವುದಕ್ಕೆ ಸಾಧ್ಯವಿದೆ. ಅರ್ಚಕಸ್ಯ ಪ್ರಭಾವೇನ ಶಿಲಾ ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲಿಯೂ ಶಂಕರನನ್ನು ಕಾಣುವುದಕ್ಕೆ ಸಾಧ್ಯವಿದೆ. ಹಾಗಿದ್ರೆ ಅರ್ಚಕನ ಪ್ರಭಾವ ಏನು ಅನ್ನುವುದು ಇಲ್ಲಿ ಮುಖ್ಯ. ಸರಿ, ನಿನ್ನಲ್ಲಿಯೂ ಹೇಳುವುದದೆ, ಬಂದಂತಹ ನನ್ನನ್ನು ನೀನು ರಾಮ ಅಂತ ಭಾವಿಸಿ ಯುದ್ಧ ಮಾಡ್ತೀಯೋ, ನಿನ್ನ ಪಾಲಿಗೆ ನಾನೇ ರಾಮ ಅಲ್ಲ ಬಂದವ ಲಕ್ಷ್ಮಣ ಎಂಬ ಹಾಗೆ ನೀನು ಭಾವಿಸ್ತೀಯೋ, ನಿನ್ನ ಪಾಲಿಗೆ ನಾನೇ ಲಕ್ಷ್ಮಣ. ಯದ್ ಭಾವ್ಯಂ ತದ್ಭವತಿ, ಹೇಗೆ ಭಾವಿಸ್ತೀಯೋ ಹಾಗೆ ನಾವು ರಣದಲ್ಲಿ ಚಿರವಯಾತ್ಮಗೆ ಆತ್ಮ ನಿವೇದಕರು ಬಿಟ್ಟರೆ ಅಂತವರು ಇಂಥವರೋ ಎನ್ನುವಂತಹ ಪ್ರಭೇದದಿಂದ ಕೇಳಿದ್ದಲ್ಲ. ಇವತ್ತಿನ ಯುದ್ಧವನ್ನು ದೇವತೆಗಳು ಮೆಚ್ಚುವ ಹಾಗೆ ಮಾಡ್ತೇನೆ. ಸುತ್ತಲತಿಕಾಯ ಅಧಿಕಾಯ
ಅವರಲ್ಲೇ ಮಾತಾಡುವುದು ಒಳ್ಳೆಯದಲ್ವ ಅಯ್ಯ? ನೀವು ಜಗದಿ ದೈವವೆಂಬುದ ನಾವು ಬಲ್ಲೆವು. ನಮ್ಮ ಕುಲದ ಸ್ವಭಾವವನ್ನು ನಾವು ಬಿಡಬಹುದೇ? ಪೂರ್ವ ಪದ್ಧತಿಯ ನಾವು ಮಾಡುವ ಸಮರ ದುಃಖ ಸಂಭಾವನೋಚಿತ ಸರಳ ಭಕ್ತಿಯೇ ನೀವು ಕೈಗೊಳ್ಳಬೇಕೆನು ತೆಗೆದಿಚ್ಚನದಿ ಕಾಯ. ನೀವು ಜಗದದಿ ದೈವ ಯಥಾರ್ಥವಾಗಿ ರಣರಂಗದಲ್ಲಿ ನೋಡಿದ ಮೇಲೆ ಪೂಜಾದಿ ಸತ್ಕಾರಗಳನ್ನು ಮಾಡಬೇಕು ಅಂತ ಹಂಬಲ ಹುಟ್ಟುತ್ತದೆ. ಹಾಗೆ ಅಂತ ಯುದ್ಧ ಕ್ಷೇತ್ರ ನ್ಯಾಯೇಣ ಹೇಗೆ ಮಾಡಬಹುದು? ಸರಳ ಪೂಜೆ ಅಂದ್ರೆ ನನ್ನಿಂದ ನಿನಗೆ ಮಾರ್ಕಡದ ಮೂಲಕವಾಗಿ ಒಂದು ಸೇವೆ ಸಲ್ಲಿಸುವುದಕ್ಕಿದೆ. ಸರಳ ಮೂಲಕ ಸರಳವಾದ ಪೂಜೆ. ಹೌದು, ಒಳ್ಳೆ ಪ್ರಾರಂಭಿಸಿದೆ. ನಾವು ಪ್ರತಿಷ್ಠಾಪಿಸಬೇಕಾಗ್ತದೆ ಮಂತ್ರೋಕ್ತವಾದಂತಹ ಪೂಜೆ, ಆವಾಹನ, ಆಸನ, ಧೂಪ, ದೀಪ, ಹಾಗೆ ಉಪವೀತ, ನೈವೇದ್ಯ ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ಸಮರ್ಪಿಸಿದಾಗ 15ರ ನಂತರ ಬರುವಂತದ್ದು ನಿವೇದನೆ. ಅದು ನೈವೇದ್ಯ ಸ್ವರೂಪವಾಗಿ ಬರ್ತದೆ. ಆಗ ಶಾಸ್ತ್ರಜ್ಞಾನಿಗಳೆಲ್ಲ ಎಷ್ಟು ಕೇಳಿದ್ರೆ 8 8 16. ಈಗ 16 ವಿಧದ ಪೂಜೆಯನ್ನು ನಿನಗೆ ನಾನು ಸಲ್ಲಿಸಿದ್ದೇನೆ. ಷೋಡಶ ವಿಧದ ಪೂಜೆ. ಭಕ್ತನಾಗಿ ನಿನ್ನಲ್ಲಿ ಪ್ರಸಾದ ಕೇಳಬೇಕಾ ನಾನು? ಇದೋ ನಾನು ಎಸೆಯುವಂತಹ ಶರಗಳನ್ನು ನಿಟ್ಟದ ಭಕ್ತಿಯೊಳವನು ಧರಿಸಿ ಮನ ಮೆಚ್ಚಿ ನುಡಿದ ನಂತರಿಸಿ ಭಕ್ತಿಯಲ್ಲಿ ಸರಳ ಪೂಜೆಯನ್ನು ಮಾಡಿದವ ನೀನು. ನೀನು ಪೂಜೆಯ ಮೂಲಕವಾಗಿ ಭಕ್ತಿಯ ಮೂಲಕವಾಗಿ ಸರಳನಿಂದ ಯಾವ ಪೂಜೆಯನ್ನು ಮಾಡಿದ್ದೀಯೋ ಅದನ್ನು ನಾನು ಸ್ವೀಕರಿಸಿದ್ದೇನೆ ಅನ್ನುವುದಕ್ಕೆ ನೀನು ಬಿಟ್ಟಂತಹ ಪ್ರತಿಯೊಂದು ಅಸ್ತ್ರವನ್ನು ಮಧ್ಯ ಮಾರ್ಗದಲ್ಲಿ ಖಂಡಿಸದೆ ಎಲ್ಲವನ್ನು ನನ್ನ ದೇಹದಲ್ಲಿಯೇ ಧರಿಸಿಕೊಂಡಿದ್ದೇನೆ. ಲಂಕೆಯಿಂದ ಯುದ್ಧಕ್ಕೆ ಬಂದವರದೆಷ್ಟೋ ಮಂದಿ ಬಂದಂತಹ ರಾಕ್ಷಸರೆಲ್ಲ ಹೇಳಿದ್ದೇನು, ಕಡಿ, ಕೊಲ್ಲು, ತಿನ್ನು, ಆರ್ಭಡಿಸ್ತಾ ಬರ್ತಾ ಇದ್ರು. ಆದ್ರೆ ನಿನ್ನಂತಹ ಪರಮ ವೈಷ್ಣವನಾದಂತಹ ಒಬ್ಬ ಯೋಧನನ್ನು ಇಲ್ಲಿಯವರೆಗೆ ನಾನು ನೋಡಿದ್ದಿಲ್ಲ, ನಾನು ಕಂಡದ್ದಲ್ಲ. ಅಸಮ ಭಕ್ತನು ನೀನು ಅಹುದು, ಅಸಮ ವೀರನೂ ನೀನು ಅಹುದು. ಮಾತ್ರ ಅಲ್ಲ, ನಿನ್ನಲ್ಲಿ ಇರುವಂತಹ ಧರ್ಮವೋ ಸತ್ಯವೋ, ನಿನ್ನ ದೇಹದಲ್ಲಿ ಇರುವಂತಹ ಸಾಮರ್ಥ್ಯವೋ ಇದನ್ನೆಲ್ಲ ಕಂಡಾಗ ಪ್ರಾಂಜಲ ಮನಸ್ಕನಾಗಿ ನಾನು ಹೇಳುತ್ತಿದ್ದೇನೆ, ಅಸಮ ಭಕ್ತ ನೀನು ಅಹುದೈ. ರಣ ಯುಕ್ತಿಯೂ ಆ ಕೌಶಲವೂ ನಿನ್ನಲ್ಲಿ ಉಂಟು. ಹಾಗೆಂದು ಕೇವಲ ಬಾಯಿ ಮಾತಿಗೆ ಬೇಕಾಗಿ ನಿನ್ನನ್ನು ಹೊಗಳುವುದಕ್ಕಾಗಿ ನಾನು ಹೇಳುವುದಲ್ಲ, ಹೃದಯದಿಂದ ಅಂತರ್ಗತವಾದಂತಹ ಸತ್ಯವನ್ನು ಹೇಳ್ತಾ ಇದ್ದೇನೆ. ನಾನು ಹೇಳುವಂತಹ ಈ ಮಾತಿಗೆ ಸಾಕ್ಷೀಭೂತವಾಗಿ ಅಸುರಾರಿಯಾದಂತಹ ರಾಮಚಂದ್ರಮನ ಪಾದದಾಣೆಯಾಗಿ ಹೇಳ್ತೇನೆ, ನೀನು ಅಸಮ ಭಕ್ತ. ಹಾಗಾದ್ರೆ ನೀನು ರಾಮನಲ್ಲ? ಅಲ್ಲ.
ಆಗ ಹೇಳಿದೆ ರಾಮನಾದ್ರೆ ರಾಮ, ಲಕ್ಷ್ಮಣನಾದ್ರೆ ಲಕ್ಷ್ಮಣ, ನಿನ್ನ ಅಣ್ಣ ರಾಮ, ನೀನು ಲಕ್ಷ್ಮಣ. ಯಾರೇ ಆಗಲಿ, ನಾನು ಪೂಜೆ ಮಾಡಿದ್ದು ಭಕ್ತಿಯಿಂದಲೇ, ನನಗೆ ಪ್ರಸಾದ ಬೇಕು. ಪ್ರಸಾದ ರೂಪವಾಗಿ ವಿಶೇಷವಾದ ಸರಳನ್ನು ತೆಗೆದಿದ್ದಾನೆ. ಜಲರುಹನಾಭನ ಪದಯುಗ ನಳಿನವ ನೆನೆ ಒತ್ತಲೊಯ್ಯನೆಂದನು ನರರಿಗೆ ಬಲು ಎಲ್ಲಿಗೆದು ವಿಪಿನ ಚರರಿಗೆ ಪರಿಯ ಕಡು ಗಿಲ್ಲಿ ಹರಿಯ ಮಾಯಾ ವಿಲಾಸವಿದಲ್ಲದೊಂದಿಲ್ಲ ಹರಿಯ ಮಾಯಾ ವಿಲಾಸವಿದಲ್ಲದೊಂದಿಲ್ಲ ಮರಿಯ ಮಾತೀನು ಗಿಟ ವಹಿಸೇಗಿಯೇ ಹರಿಯ ಮಾಯಾ ವಿಲಾಸ ಪ್ರಸಾದವಾಗಿ ನನ್ನಂಗಕ್ಕೆ ಒಂದು ಶರ ಒದಗಿದ್ದಾನೆ. ಜರ್ಜರಿತನಾಗಿ ಬಿದ್ದೆ, ಎದ್ದು ನೋಡಿದರೆ ಕಣ್ಣು ಕತ್ತಲೆ ಬರ್ತದೆ. ಹೇಳ್ತಾರೆ ಮೇಲಿನಿಂದ ದೇವತೆಗಳು, ಕಳಕುಲದ ಚಂದಿರನ ಕುವರ, ಹಾಗಾದರೆ ಕ್ಷಯವನ್ನು ಹೊಂದುವುದಕ್ಕೆ ತಯಾರಾದವ ನನ್ನಪ್ಪ ಎನ್ನುವುದರಲ್ಲಿ ಸಂದೇಹ ಇಲ್ಲ. ಏನು ಹೇಳಿಯೂ ಪ್ರಯೋಜನ ಇಲ್ಲ. ನರರಿಗೆ ಇಂತಹ ಬಲುಹೆ, ಮರಮರ ಚಲಿಸುವಂತಹ ಮಾನರಿಗೆ ಇಂತಹ ಸಾಮರ್ಥ್ಯವೇ? ಆಯಿತು ತಂದೆಯ ಆಯುಷ್ಯ, ನಾವು ಬಾಯಾರಿ ಏನೂ ಪ್ರಯೋಜನ ಇಲ್ಲ. ನಮ್ಮ ದಾರಿಯನ್ನು ನಾವು ಮಾಡಿಕೊಳ್ಬೇಕು. ಅದಕ್ಕಾಗಿ ಸಾಯುವುದಕ್ಕೆ ನನಗೆ ಬೇಕಾದಂತಹ ವಿಷಯವನ್ನು ಇವನಲ್ಲೇ ಕೇಳಿ ತಿಳಿಯಬೇಕು. ಹಾದಿಯನ್ನು ನಾವು ಕಾಣಲಿಲ್ಲ. ಸಾಯುವುದೇ ಹೌದು ಅಂತ ಇದ್ರೆ ಸುಮ್ಮನೆ ಯಾಕೆ ತಡ ಮಾಡುವುದು? ಆದದ್ದರಿಂದ ವೀರ, ನನ್ನ ಸಾವನ್ನು ಹೇಗೆ ನೀನು ಕೊಡಬಲ್ಲೆ ಅಂತ ನಾನೇ ಗುಟ್ಟನ್ನು ಹೇಳ್ತೇನೆ. ಬ್ರಹ್ಮಾಸ್ತ್ರವನ್ನು ಹೊರತುಪಡಿಸಿ ನನಗೆ ಮರಣ ಇಲ್ಲ. ಅಂತಹ ಒಂದು ಅಸ್ತ್ರವನ್ನು ತೆಗೆದು ನನ್ನ ಅಂಗಕ್ಕೆ ಎಸೆದೆಯಾದರೆ ಈ ಲೋಕದ ಬವಣೆ ನನಗೆ ಮುಗಿಯುತ್ತದೆ, ಪರಲೋಕದ ಏನೋ ಸಹವಾಸ ನನಗೆ ಸಿಗ್ತದೆ. ಅಷ್ಟೊಂದು ಉಪಕಾರ ಮಾಡ. ಗಂಭೀರ ಗಂಧ ಗಂದು
ಸಾಧಿಸಬೇಕು, ನಿನ್ನಿಂದ ಬೇಕಾದದ್ದನ್ನು ಹೇಗೆ ಪಡೆಯಬೇಕು ಎನ್ನುವುದನ್ನು ನಾನು ಬಲ್ಲೆ. ಒಂದು ಕೂರ್ಗಡೆಯನ್ನು ತೆಗೆದು ನಿನ್ನ ಕಪಾಲವನ್ನೇ ದೃಷ್ಟಿಯಾಗಿಸಿ ಕಳುಹಿಸುವುದಕ್ಕಾಗಿ ರಾಮನನ್ನು ಮನಸ್ಸಿನಲ್ಲಿ ಧ್ಯಾನಿಸಿ ಮಹಾಬ್ರಹ್ಮಾಸ್ತ್ರ ತೆಗೆದಿದ್ದೇನೆ.